ಅಂತ. ಅದು ನನ್ನ ಆಸೆ ಏನು ಗೊತ್ತುಂಟಾ, ನಾನು ಕನ್ನಡ ಪುಸ್ತಕಗಳನ್ನು ಮಾಡಿ ದುಡ್ಡು ಬರುತ್ತೆ. ಈಗ ಇದನ್ನು ಶ್ರೀಗಳವರು ಮಾಡ್ತಾ ಇದ್ದಾರೆ, ನನ್ನ ಬೇರೆ ಸ್ಕೀಮ್ ಹೇಳೋದು, ನಾನು ಕನ್ನಡ ಪುಸ್ತಕಗಳನ್ನು ಮಾರಿದಾಗ ದುಡ್ಡು ಬರುತ್ತೆ. ಕನ್ನಡ ಪುಸ್ತಕಗಳನ್ನು ಮಾರಿ ಬಂದ ದುಡ್ಡಿನಲ್ಲಿ ಸಂಸ್ಕೃತ ಪುಸ್ತಕಗಳನ್ನು ಪ್ರಿಂಟ್ ಮಾಡೋದು. ಈಗ ಸಂಸ್ಕೃತ ಪುಸ್ತಕದಲ್ಲಿ ದುಡ್ಡು ಬರೋದಿಲ್ಲ ಅಂತ ಗೊತ್ತಿದೆ, ಅದು ಯಾಕೆಂದರೆ ಜನರಿಗೆ ಅರ್ಥ ಆಗೋಲ್ಲ. ಅರ್ಥ ಆಗುವವರಿಗೆ ಕಾಂಪ್ಲಿಮೆಂಟ್ರಿ ಕಾಪಿ ನಿರೀಕ್ಷೆ ಮಾಡ್ತಾರೆ. ನನಗೆ ಕಾಂಪ್ಲಿಮೆಂಟ್ರಿ ಕಾಪಿ ಕೊಟ್ಟೇ ಇಲ್ಲ ನಮ್ಮ ಆಚಾರ್ಯರು, ಸಿಟ್ಟು ಮಾಡಿಕೊಳ್ತಾರೆ ಹೊರತು ತಗೊಳ್ಳೋದಿಲ್ಲ ಯಾರು. ಹಾಗಾಗಿ ಅದು ಅದರಲ್ಲಿ ಬೇಸರ ಇಲ್ಲ ನನಗೆ, ಯಾಕೆಂದರೆ ನನ್ನ ಆಸೆ ಏನು ಗೊತ್ತುಂಟ, ಸಂಸ್ಕೃತ ಪುಸ್ತಕಗಳು ದುಡ್ಡಿಗೋಸ್ಕರ ಪ್ರಿಂಟ್ ಮಾಡೋದೇ ಅಲ್ಲ. ನಾನು ಒಂದು ಇಂಥದ್ದು ಪ್ರಕಟವಾಗದ ಅಪೂರ್ವ ಗ್ರಂಥಗಳು ನಮ್ಮಲ್ಲಿ ಉಳಿದದ್ದನ್ನು ನನಗೆ ಮೊದಲ ಕನಸು ಏನಂದರೆ ಆಚಾರ್ಯರ ಸಮಕಾಲೀನರು ಆಚಾರ್ಯ ಶಿಷ್ಯರು ಬರೆದಂಥ ಎಲ್ಲ ಇವತ್ತು ಪ್ರಕಟವಾದ ತುಂಬ ಇವೆ, ಅದೆಲ್ಲ ಮಾಡಬೇಕು ಅಂತ ಒಂದು ಆಸೆ ಇದೆ ಇರಲಿ. ಹಾಗೇ ಅನೇಕ ಪ್ರಾಚೀನ ಗ್ರಂಥಗಳು ಪ್ರಕಟವಾಗದ ಪ್ರಾಚೀನ ಸಂಸ್ಕೃತ ಗ್ರಂಥಗಳು ಪ್ರಕಟ ಆಗಬೇಕು. ಮತ್ತು ನನಗೆ ಇನ್ನೊಂದು ಆಸೆ ಏನು ಅಂದರೆ 20ನೇ ಶತಮಾನದಲ್ಲಿ ಸಂಸ್ಕೃತ ಜೀವಂತವಾಗಿತ್ತು ಅಂತ ಮುಂದಿನ ತಲೆಮಾರಿನ